ಎಲ್ಲ ರೈತರಿಗೂ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡೋದಂದರೆ, ಇವತ್ತು ಒಂದು ಫೀಲ್ಡಿಗೆ ವಿಸಿಟ್ ಬಂದಿದ್ದೀವಿ. ಕಾಲಿಫ್ಲವರು. ಸೊ ವೆರೈಟಿ ಬಂದು ಧವಲ್. ಸಿಂಗಲ್ ಫಾರ್ಮರು ನಿಮಗೆ ಒಂದು ಮೋರ್ ದೆನ್ 20 ಏಕರ್ಸು ಅಟ್ ಎ ಟೈಮ್ ಸಿಂಗಲ್ ಬ್ಯಾಚ್ ಆಗಿ ಮಾಡಿದ್ದಾರೆ. 20 ಎಕರೆ ಬರೀ ಕಾಲಿಫ್ಲವರ್ನೇ ನಾಟಿ ಮಾಡಾಕಿದ್ದಾರೆ. ಕಂಪ್ಲೀಟ್ ನೀವು ನೋಡ್ಬೋದು. ಸೊ ನಾಟಿ ಮಾಡಿ ಒಂದು 30ರಿಂದ 35 ದಿನ ಆಗಿರುತ್ತೆ. ಸೊ ಈ ಹಂತದಲ್ಲಿ ನಿಮಗೆಲ್ಲ ಸಕಿಂಗ್ ಪೆಸ್ಟ್ ಮತ್ತು DBM ಎಲ್ಲ ಕಾಮನ್ ಇರುತ್ತೆ. ಮತ್ತು ಇವರು ಸಾಲು ತೆಗೆಯುವಾಗ 15 ಅಲ್ಲೂ ಮತ್ತು 20-20 ಹಾಕಿದ್ದಾರೆ. ಟಾಪ್ ಡ್ರೆಸ್ಸಿಂಗ್ ಸಾಲು ತೆಗೆಯುವಾಗ ನಾಟಿ ಮಾಡೋಕ್ಕೆ ಮುಂಚೆ DAP, ಯೂರಿಯಾ ಪ್ಲಸ್ಸು ಪೊಟ್ಯಾಶ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಪ್ಲಾಟು ನಿಯರ್ ಟು ನಿಮಗೆ ಬಂಗಾರಪೇಟೆ. ಸೊ ಕಂಪ್ಲೀಟ್ ಕಾಲಿಫ್ಲವರ್ ಇದೆ ನೋಡ್ಬೋದು ನೀವು. ಸುಮಾರು 20 ಎಕರೆ. ಕಂಪ್ಲೀಟ್ ಎಲ್ಲ ಗ್ರೀನಿಶ್ ಸೀಡ್ಲಿಂಗ್ಸೇ ಇದೆ ಕಾಲಿಫ್ಲವರ್ ಧವಲ್ದು. ಇದೊಂದು ಬ್ಯಾಚು, ಮತ್ತು ಇನ್ನು ಪಕ್ಕದಲ್ಲಿ ಒಂದು 10 ಡೇಸ್ ಗ್ಯಾಪ್ ಬಿಟ್ಟು ನಾಟಿ ಮಾಡಿದ್ದಾರೆ. ಅಲ್ಲೊಂದು ಬ್ಯಾಚ್ ಇದೆ. ಸೊ ಮೇಜರಾಗಿ ಈ ಕ್ರಾಪಲ್ಲಿ ನಿಮಗೆ ಪೆಸ್ಟು ಬಂದು DBM ಆಗಿರುತ್ತೆ. ಸೊ ಅದನ್ನು ನೀವು DBM ಮತ್ತು ವೈಟ್ ಫ್ಲೈಸು ಮತ್ತು ರಸಹೀರ ಕೀಟಗಳೆಲ್ಲ ಕಾಮನ್ ಆಗಿರುತ್ತೆ. ಸೊ ಇವನ್ನು ಹತೋಟಿ ಮಾಡಿಕೊಂಡ್ರೆ ನಿಮಗೆ ಡೆಫಿನೆಟ್ಲಿ ಬರ್ತಕ್ಕಂಥ ಇಳುವರಿ ಗುಣಮಟ್ಟವಾಗಿರುತ್ತೆ ಹತ್ರ. ಮತ್ತು ಈ ಇಳುವರಿನೂ ಅಷ್ಟೇ ಹೆಚ್ಚುವರಿ ಬರುತ್ತೆ. ಸೊ ಅಲ್ಲಿ ಕಾಣಿಸ್ತಿದೆ ತೆಂಗಿನ ಮರಗಳು. ಸೊ ಎಲ್ಲರಿಗೂ ಕಂಪ್ಲೀಟ್ ಒಂದೇ ಬ್ಯಾಚು ಕಾಲಿಫ್ಲವರು. ಸೊ ಈ ಹಂತದಲ್ಲಿ ಬೇಕಾದರೆ ನೀವು 0-16-20 ಕೊಡ್ಬೋದು.
06020 ಅಂತ. ಸೊ ಇದರಲ್ಲಿ ನಿಮಗೆ ಫಾಸ್ಫರಸ್ಸು 60% ಇರುತ್ತೆ ಹತ್ರ. ಸೊ ಸ್ಟೆಮ್ ಡೆವಲಪ್ಮೆಂಟು, ಸೆಲ್ ಡಿವಿಷನ್ನು, ಫ್ಲವರಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ. ಕಲರ್ ಡೆವಲಪ್ಮೆಂಟ್ ಎಲ್ಲ ಎಕರೆಗೆ ಒಂದು 6ರಿಂದ 8 kg ಕೊಟ್ಟರೆ ನಿಮಗೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ತುಂಬ ಎಕ್ಸಲೆಂಟಾಗಿ ಬರುತ್ತೆ. ಅಷ್ಟು ಇವಾಗಿರೋ ಟೆಂಪರೇಚರ್ಗೆ ಮಧ್ಯಾಹ್ನ ಹೊತ್ತು ನೀರನ್ನ ಸ್ಪ್ರೇ ಮಾಡಿದ್ರೆ ಬೆಟರ್ ಅಂತ ಒಂದು ಇದೆ. ಟೆಂಪರೇಚರ್ನ ಸ್ವಲ್ಪ ತಂಪು ಕೊಡೋಕ್ಕೆ. ಸೊ ವೀಡಿಂಗ್ ಎಲ್ಲ ಮಾಡ್ತಿದ್ದೀರಾ ಕೆಲಸದವರು. ಮೇಜರಾಗಿ ಮ್ಯಾನ್ಯುವಲ್ ವೀಡಿಂಗೇ ಬೆಟರು ಕಂಪೇರ್ ಟು ಸ್ಪ್ರೇಯಿಂಗ್ ಅಪ್ ಅನ್ನೋದು ಎನಿ ಹರ್ಬಿಸೈಡು. ಕಳೆನಾಶಕ ಸಿಂಪಡಣೆಗಿಂತ ಮ್ಯಾನ್ಯುವಲಿ ವೀಡಿಂಗ್ ಮಾಡಿದ್ರೆ ಬೆಟರು. ಸ್ವಲ್ಪ ಪರ್ಸೆಂಟೇಜ್ ಆಫ್ ದ ರೆಸಿಡ್ಯೂ ಅವಾಯ್ಡ್ ಆಗುತ್ತೆ. ಸೊ ಅದರ ಇದು ಬಂದು ಒಂದು 10 days ಗ್ಯಾಪ್ ಬಿಟ್ಟು ನಾಟಿ ಮಾಡಿದ್ದೀರ. ಸೇಮ್ ಡಬಲ್ ವೆರೈಟಿ ಕಾಲಿಫ್ಲವರು. ಆ ಕಡೆ ಪ್ಲಾಟ್ಗೂ ಇದಕ್ಕೂ ಒಂದು 10 days ಗ್ಯಾಪ್ ಇದೆ ಅಷ್ಟೇ. ಸೊ ಯೂಮಿಕ್ ಆ್ಯಸಿಡ್ ಎಲ್ಲ ಕೊಟ್ಟಿದ್ದಾರಂತೆ ಲಾಸ್ಟ್ ವೀಕು ರೂಟ್ ಡೆವಲಪ್ಮೆಂಟ್ ಪರ್ಪಸ್ಗೆ.